ಭಾಳ ಸಂತೋಷ. ನಮ್ಮ ಸೈನಿಕರ ಮೈಸೂರಿನಲ್ಲಿ ಮಕ್ಕಳುಗಳು ಇವತ್ತು ಬೆಳವಾಡಿಯಿಂದ ಚಾಮುಂಡಿ ಬೆಟ್ಟದ ತಪ್ಪಲಿನ ತನಕ ಸುಮಾರು 17 ಕಿಲೋಮೀಟರ್ ರನ್ನಿಂಗ್ ಮಾಡ್ಕೊಂಬಂದಿದ್ದಾರೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್. ಭಾಳ ಸಂತೋಷ. ನಮ್ಮ ಸೈನಿಕರ ಮೈಸೂರಿನಲ್ಲಿ ಮಕ್ಕಳುಗಳು ಇವತ್ತು ಬೆಳವಾಡಿಯಿಂದ ಚಾಮುಂಡಿ ಬೆಟ್ಟದ ತಪ್ಪಲಿನ ತನಕ ಸುಮಾರು 17 ಕಿಲೋಮೀಟರ್ ರನ್ನಿಂಗ್ ಮಾಡ್ಕೊಂಬಂದಿದ್ದಾರೆ. ನಮ್ಮ ಬಾಯ್ಸ್, ಅದರಲ್ಲಿ PC ಮಕ್ಕಳಿದ್ದಾರೆ, SSC ಮಕ್ಕಳಿದ್ದಾರೆ, ಅಗ್ನಿಪಥ್ ಮಕ್ಕಳಿದ್ದಾರೆ, ಜೊತೆಗೆ ನಮ್ಮ ಲೇಡಿ ಲಯನ್ಸ್ ಹೆಣ್ಮಕ್ಳು ಕೂಡ ಇವತ್ತು 17 ಕಿಲೋಮೀಟರ್ ರನ್ನಿಂಗ್ ಮಾಡುವಂಥ ಬಹಳ ದೊಡ್ಡ ಮಟ್ಟದ ಒಂದು ಸಾಧನೆ ಅಂತ ಹೇಳ್ಬೋದು. ಮಕ್ಕಳಿಗೆ ಮೊದಲನೇ ಬಾರಿ ಓಡ್ರಂಥ ಮಕ್ಕಳು ಕೈತಿ ಯಾರು ಓಡಿದ್ದೀರಾ? ಮೊದಲನೇ ಸಾರಿ ಓಡ್ರಂಥದ್ದು ಇದು ಫಸ್ಟ್ ಟೈಮ್ ಓಡಿದ್ರಾ? ಇಷ್ಟು ಕಿಲೋಮೀಟರ್, 17 ಕಿಲೋಮೀಟರ್ ಓಡಿದೆಯಲ್ಲ, ಏನಿಸ್ತದೆ? ಯಾವ ಥರ ಫೀಲ್ ಆಗ್ತದೆ? ಸೂಪರ್. ಇಷ್ಟು ಹೊಡ್ತೀನಿ ಅನ್ಕೊಂಡೇ ಇರಲಿಲ್ಲ. ಲೇಡಿ ಲಯನ್ಸ್ ಗುಡ್, ಸಭಾ ಸಭಾ ಸಭಾ. ನೆಕ್ಸ್ಟ್ ಇನ್ನು ಇಲ್ಲಿ ಇಲ್ಲಿ ಲೇಡಿ ಲಯನ್ಸ್ ಸರ್ ಫಸ್ಟ್ ಟೈಮ್ ಓಡಿದ್ದು? ಸಾನಿಯಾ ಫಸ್ಟ್ ಟೈಮು? ಮತ್ತೆ ಓಡ್ತೀನಿ, ಧೈರ್ಯ ಹೆಚ್ಚಾಗಿದೆ. ಗುಡ್ ಬಾಯ್ಸ್ ಅಲ್ಲಿ. ಹಾ ಸುನಿಲ್, ಚೆನ್ನಾಗಿತ್ತು. ಓಕೆ, ಎಷ್ಟು ಹೊಡೆದ 15 ಕಿಲೋಮೀಟರ್ ಮೊದಲು ಹೊಡಿದಾವ್ಲಾರು? ಇದೇ ಫಸ್ಟ್ ಟೈಮ್ ಅನ್ಕೊಂಡಿರ್ಲಿಲ್ಲ. ವೆರಿ ಗುಡ್. ಹೇಳ್ತಾ ಇದ್ರೆ ನಮ್ಮ ಮಕ್ಕಳು ಅದೇ ತರ ಒಳ್ಳೊಳ್ಳೆ ಫೀಡ್ಬ್ಯಾಕ್ ಕೊಡ್ತಾನೆ ಇದ್ದಾರೆ. ಮಕ್ಕಳು ಓಡ್ತಿನ ಛಲ ಬರಬೇಕು ಆ ಒಂದು ವಾತ್ರ ನಮ್ಗಳಿಗೆ. ಕೇಳ್ತೀನಪ್ಪ. ಓಕೆ, ಸೊ ಮತ್ತೊಮ್ಮೆ ನಮ್ಮ PC ಮಕ್ಳು ಬೇಜ ಮಕ್ಳು ನಮ್ನೇ ಕೇಳ್ತಿಲ್ಲ ಸರ್ ಅಂತೇಳಿ. ಆ ಶೇಸ್ ಫಸ್ಟ್ ಟೈಮ್ ಹೊಡಿದ? ಫಸ್ಟ್ 17 ಕಿಲೋಮೀಟರ್ ಅದೇ ಹೊಡೆದು. ಎಲ್ಲರಿಗೂ ಯಾವಾಗಲೂ ಓಡಿರಲಿಲ್ಲ. ಯಾವ ತರ ಅನ್ನಿಸ್ತಾ ಇದೆ? ಸುಸ್ತಾಗೋಯ್ತು ಸರ್. ಸುಸ್ತಾಗೋಯ್ತು. ಒಟ್ನಲ್ಲಿ ಓಡ್ಬೋದು ಅಂತ ಇವತ್ತೇ ಗೊತ್ತಾಯ್ತಿಲ್ಲ. 15 ಕಿಲೋಮೀಟರ್ ಎಲ್ಲ ಓಡ್ಬೋದು ಅಂತೇಳಿ ಯಾರು ಹೇಳ್ತಾರಲ್ಲ? 5 ಕಿಲೋಮೀಟರ್ ಯಾರು ಓಡ್ತಾರೆ ಅಂತಾರೆ. ಇಲ್ಲಿ 15 ಕಿಲೋಮೀಟರ್ ಓಡಿದೀವಿ, ಇನ್ಯಾವ್ದು ಭಯನೇ ಇಲ್ಲ. ಹಾ, ಏನಂತಾರೆ ಅಣ್ಣ? ಹಾ, ಫಸ್ಟ್ ಟೈಮ್ ಓಡಿದ ಅನ್ಸುತ್ತೆ. 15 ಕಿಲೋಮೀಟರ್ ಹೇಗೆ ಅನಿಸ್ತಾ ಇದೆ? ಸೂಪರ್ ಸರ್. ಹಾ, ಏಮಂತ ಕೇಳಾಗಿಲ್ಲ. ಏನು ಹುಮ್ಮಸ ಹುಮ್ಮಸಲ್ಲಿ ಫಸ್ಟ್ ಮನ ಮೋಹನ್ ತುಂಬಾ ಚಿಕ್ಕ ಹುಡುಗನ, ಚಿಕ್ಕ ವಯಸ್ಸಿನ ಹುಡುಗ. ಬೆಣ್ಭೂಷಣ್ ಹೇಳಿ ಮಾತ್ರ ಮೇಡಮ್. ಬೇಡ ಮೇಡಮ್, ಬೇಡ, ಇನ್ನೂ ಬೇಡ ಆಗಿಲ್ಲ. ಕಡಪ್ ಇದ್ರೆ
ಜೋಶ ಇಲ್ಲ. ಓಕೆ ಅವಿದಾ ಜೋಶ್ ನೋಡಿದಲ್ಲ ನಮ್ಮ ಸ್ನೇಹಿತರು, ಮೈಸೂರಿನ ಮಕ್ಕಳು ಹುಮ್ಮಸ್ಸಿಂದ 17 ಅಲ್ಲ ಈಗಲೂ ಬಿಟ್ಟರು ಕೂಡ 20 ಕಿಲೋಮೀಟರ್ ಓಡುವಂಥ ಸಮರ್ಥ ಶಕ್ತಿ ಅವರಲ್ಲಿದೆ. ಯಾಕಂತಂದರೆ ಓಡಬೇಕು ಛಲ ಗುಂಪು ವಾತಾವರಣ ಆ ಥರ ಇಟ್ಕೊಂಡಿದ್ದೀವಿ ನಮ್ಮ ಸ್ನೇಹಿತರು. ಮೈಸೂರಿನಲ್ಲಿ ಮಕ್ಕಳು SSC ಈಗ ಆಲ್ರೆಡಿ ರಿಸಲ್ಟ್ ಬಿಡ್ತಿದ್ದಾರೆ, KNC ಬಿಡ್ಲಾ ಆಗಿದೆ. ಮಕ್ಕಳು ಯಾರಾದರೂ ಆಸಕ್ತಿ ಇದ್ದರೆ ಖಂಡಿತ ನಮ್ಮ ಸ್ನೇಹಿತರು ಮೈಸೂರು ಬಂದು 5 ಕಿಲೋಮೀಟರ್ ಈಸಿಯಾಗಿ ನಿಮ್ಮನ್ನ ಪಾಸ್ ಮಾಡಿಸೋ ಜವಾಬ್ದಾರಿ ನಮ್ಮದು. ಜೊತೆಗೆ ಅಗ್ನಿಪಥ ಮಕ್ಕಳುಗಳು ಅವರು ಕೂಡ 1.6 ಕಿಲೋಮೀಟರ್ ಆಗಿರ್ಬೋದು, ಪುಲ್ಅಪ್ಸ್ ಆಗಿರ್ಬೋದು, ಬೇರೆ ಯಾವುದೇ ರೀತಿ ಇವೆಂಟ್ಸ್ ಆಗಿರ್ಬೋದು, ಫಿಸಿಕಲ್ ಆಕ್ಟಿವಿಟೀಸಲ್ಲಂತೂ ನಮ್ಮ ಸ್ನೇಹಿತರು ಮೈಸೂರು ಫಾರ್ ನಂಬರ್ 1. ನಿಮಗೆಲ್ಲ ಗೊತ್ತಿದೆ ನಮ್ಮ ಸ್ನೇಹಿತರು ಮೈಸೂರು ಎಲ್ಲರೂ ಫಿಸಿಕಲ್ ಯಾರು ಕೂಡ ಮಕ್ಕಳು ಫೇಲ್ ಆಗೋದಿಲ್ಲ, ಅದೇ ಥರ ನಾವು ತಯಾರಿ ಮಾಡ್ತೀವಿ. ಜೊತೆಗೆ ಸೊ SSC ಹೊಸದಾಗಿ ನ್ಯೂ ಬ್ಯಾಚ್ ಶುರುವಾಗಿದೆ ರಿಟರ್ನ್ ಎಕ್ಸಾಮ್ಗೋಸ್ಕರ. ಜೊತೆಗೆ NDA ಕೂಡ ಶುರು ಮಾಡಿದ್ದೀವಿ. ಯಾರು ಆಸಕ್ತ ಮಕ್ಕಳು ಇದ್ದರೆ ಇಲ್ಲಿ ಬಂದು ಜಾಯ್ನ್ ಆಗಿ ಕಡಿಮೆ ಸೀಟ್ಸ್ ಇರೋದ್ರಿಂದ ಸೊ ಯಾರಾದರೂ ಮೊದಲೇ ರಿಜಿಸ್ಟರ್ ಮಾಡ್ಕೊಂಡ್ರೆ ಅವ್ರುಗಳಿಗೆ ಅವಕಾಶ ಸಿಗುತ್ತೆ. ಜಯ ಹಿಂದ್. ಚಲೋ.